सवदि ग्राम पंचायत चुनाव के हसिरु सेने एंट्री बेळगावि जिल्लेय अथणि तालूकिन सवदि ग्रामदल्लि दिनांक 27/12/2021 नडेयलिरुव ग्राम पंचायत चुनाव के अभ्यर्थिगळु इवत्तु नामपत्र सल्लिसिदरु। इवत्तु हसिरु सेने फैनल अभ्यर्थिगळु 7 वार्ड्गळल्लि नामपत्र सल्लिकेयन्न कर्नाटक राज्य रैत संघ हागू हसिरु सेनेय अथणि तालूकु मुखंडर हागू सदस्यर सम्मुखदल्लि नामपत्रवन्न सल्लिसिदरु। नंतर माध्यमद जोतेगे मातनाडिद रैत संघ हागू हसिरु सेने मुखंडरद रमेश कोप्पद मातनाडि इल्लियवरेगे रैतरिगे यावुदे रीतिय सौलभ्यगळु कल्पिसिल्ल, इन्नु मुंदादरू रैतरु सरकारद सौलभ्यगळन्न पडेयुव निट्टिनल्लि ई चुनावणेयल्लि स्पर्धिसलिद्देवे एंदु माध्यमक्के प्रतिक्रियिसिदरु। लक्ष्मण कोळि, एंटिटिवि न्यूस्, अथणि। इंदु सौदी ग्राम पंचायतिय ओंदु इलेक्षन् नामिनेषन्दल्लि कर्नाटक राज्य रैत संघ हागू हसिरु सेनेय हलवारु ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವುದರ ಮೂಲಕವಾಗಿ ಸೌದಿ ಗ್ರಾಮದಲ್ಲಿ ಹಿಂದೆ ಎಂದೂ ಕಾಣದಂತ ಒಂದು ಸುಧಾರಣೆಯನ್ನು ಈ ಒಂದು ರೈತ ಸಂಘ ಮಾಡುವ ಒಂದು ಭರವಸೆಯನ್ನು ಎಲ್ಲ ಒಂದು ಸಾರ್ವಜನಿಕರಿಗೆ ನೀಡುವುದರ ಮೂಲಕವಾಗಿ ಈ ಒಂದು ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಮುಂದಾಗಿದ್ದೇವೆ. ಆದ ಕಾರಣ ಸೌದಿಯ ಎಲ್ಲ ರೈತ ಕುಲದ ಪ್ರತಿಯೊಬ್ಬ ಮತದಾರನೂ ಕೂಡ ರೈತ ಸಂಘಕ್ಕೆ ರೈತ ಸಂಘದ ಅಭ್ಯರ್ಥಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟ ಆ ಒಂದು ಅಭ್ಯರ್ಥಿಯ ಒಂದು ಗೆಲುವಿಗೆ ಕಾರಣೀಭೂತಗೊಳ್ಳಬೇಕು. ಇದುವರೆಗೆ ಸರ್ಕಾರದಿಂದ ಗ್ರಾಮ ಪಂಚಾಯತಿಗೆ ಬಂದಿರುವಂಥ ಅನುದಾನಗಳು ನೇರವಾಗಿ ರೈತರ ಮನೆ ಬಾಗಿಲಿಗೆ ಬರಲಿಕ್ಕೆ ಹಲವಾರು ಅಡಚಣೆಗಳಾಗಿದ್ದವು. ಇನ್ನು ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರದಿಂದ ಬರುವಂಥ ಎಲ್ಲ ಒಂದು ಯೋಜನೆಗಳನ್ನು ಪ್ರತಿಯೊಬ್ಬ ಫಲಾನುಭವಿಯ ಮನೆ ಮನೆಗೆ ಮುಟ್ಟಿಸುವಂಥ ಒಂದು ಕಾರ್ಯವನ್ನು ಈ ಒಂದು ಚುನಾವಣೆಯ ಮೂಲಕವಾಗಿ ನಾವು ಮುಂದಿನ ಕಾರ್ಯವನ್ನು ಕೈಗೊಳ್ಳುತ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಕಣಕ್ಕೆ ಇಳಿದಿರುವಂಥ ಪ್ರತಿಯೊಬ್ಬ ಅಭ್ಯರ್ಥಿಯೂ ಕೂಡ ಹಲವಾರು ಮಹತ್ವಾಕಾಂಕ್ಷೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ಈ ಒಂದು ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಮುಂದಾಗಿದ್ದಾನೆ. ಒಂದು ಸ್ಪರ್ಧಾಳುಗಳಿಗೆ ಎಲ್ಲ ಒಂದು ಮತದಾರರು ತಮ್ಮದೇ ಒಂದು ಅತ್ಯಮೂಲ್ಯವಾದಂಥ ಮತವನ್ನು ಕೊಟ್ಟು ಈ ಒಂದು ಅಭ್ಯರ್ಥಿಗಳನ್ನು ಜಯಶೀಲಗೊಳಿಸಬೇಕಂತೇಳಿ ತಮ್ಮೆಲ್ಲರಿ ಈ ಮೂಲಕವಾಗಿ ಕೇಳಿಕೊಳ್ಳುತ್ತೇನೆ. ರಮೇಶ್ ಕೊಪ್ಪದಂತ ರೈತ ಮುಖಂಡ ಸೌದಿ. ಇವತ್ತು ಸೌದಿ ಗ್ರಾಮ ಪಂಚಾಯತಿಗೆ ಅಥಣಿ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಬಾರಿಯಾಗಿ ಇವತ್ತು ರೈತ ಸಂಘದ ಅಭ್ಯರ್ಥಿಗಳು ಚುನಾವಣೆ ಅಖಾಡಕ್ಕೆ ಇಳಿದಿದ್ದಾರೆ. ಇವತ್ತಿನ ಈ ಚುನಾವಣೆ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕಂಥೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಸೌದಿಯಲ್ಲಿ ಸಂಘಟನೆ ಪ್ರಾರಂಭ ಆದಂಗೆ ಹಿಡಿದ ಇಲ್ಲಿ ಹಲವಾರುವಾದಂಥ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಅಭ್ಯರ್ಥಿಗಳು ಮಾಡ್ಕೊತ ಬಂದಿದ್ದಾರೆ. ಅವರೆಲ್ಲರ ಒಂದು ಉತ್ಸಾಹ ಒಂದು ಕಂಡು ನಾವು ಇವತ್ತು ನೀವು ಇವತ್ತು ಈ ಚುನಾವಣೆಯಲ್ಲಿ ರೈತ ಸಂಘದ ಅಭ್ಯರ್ಥಿಗಳಾಗಿ ತಾವು ಪಾರ್ಟಿಸಿಪೇಟ್ ಮಾಡಬೇಕು. ಈ ಸೌದಿಯ ಗ್ರಾಮವನ್ನು ನಿರ್ಮಲ ಗ್ರಾಮ ಪುರಸ್ಕಾರವನ್ನು ಪಡೆಯುವಂಥ ಒಂದು ದಿನಮಾನಗಳನ್ನು ತಾವು ಸೃಷ್ಟಿ ಮಾಡಬೇಕಂಥೇಳಿ ಅವರಲ್ಲಿ ಕೇಳಿಕೊಂಡಾಗ ಬಹಳ ಉತ್ಸಾಹದಿಂದ ಅವರು ಒಪ್ಪಿಕೊಂಡು ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸೌದಿ ಗ್ರಾಮ ಒಂದೇ ಅಲ್ಲ, ಬೆಳಗಾವಿ ಜಿಲ್ಲೆಯ ಹಲವಾರು ತಾಲೂಕಾ ಮುಖಂಡರು ಹಿಡ್ಕೊಂಡು ಇವತ್ತು ಅಥಣಿಯ ಸಮಸ್ತ ಒಂದು ತಾಲೂಕಾ ಟೀಮ್ ಇವತ್ತು ಸೌದಿ ಗ್ರಾಮದ ಜೊತೆಗಿರ್ತದೆ. ವಿಷಯಗಳನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಯಾವ ರೀತಿ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಒಂದು ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿಗಳು 100ಕ್ಕೆ 100ರಷ್ಟು ಜಯಶೀಲರಾಗ್ತಾರಂತಕ್ಕಂಥ ಒಂದು ಭರವಸೆ ನಮಗದ. ಅದಕ್ಕಾಗಿ ಸೌದಿಯ ಸಮಸ್ತ ಮತದಾರ ಬಾಂಧವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೀವಿ. ಸೌದಿಯಲ್ಲಿ ಒಂದು ಹೊಸ ಶಕೆ ಪ್ರಾರಂಭ ಆಗಬೇಕು ಅಂದರೆ ರಾಜಕೀಯ ಪಕ್ಷಗಳನ್ನು ಬದಿಗಿಟ್ಟು ರೈತ ಸಂಘದ ಅಭ್ಯರ್ಥಿಗಳನ್ನು ತಾವು ಅತ್ಯಂತ ಅಮೂಲ್ಯವಾದ ಮತವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡೋದ್ರ ಮೂಲಕ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಬೇಕಂಥೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೋತೀನಿ. ಶಿವಾನಂದ್ ಕೋತ್ ಅಂಥೇಳಿ, ತಾಲೂಕಾ ಮುಖಂಡರು ಅಥಳಿ. ಈಗ ರೈತ ಸಂಘಟನೆಯಿಂದ ಇಲ್ಲಿವರೆಗೆ ಸಾಕಷ್ಟು ನಾವು ಒಂದು ಗ್ರಾಮದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೋತಾ ಬಂದಿದ್ದೀವಿ. ಈಗ ಒಂದು ಗ್ರಾಮದ ನಮ್ಮ ಗ್ರಾಮ ಪಂಚಾಯತಿಯ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ರೈತ ಸಂಘದಿಂದ ಒಂದು ಕೆಲವೊಂದಿಷ್ಟು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೀವಿ. ಅದಕ್ಕಾಗಿ ನಮ್ಮ ಸೌದಿ ಗ್ರಾಮದ ಸಮಸ್ತ ರೈತ ಬಾಂಧವರು ಎಲ್ಲರೂ ರೈತರ ಮಕ್ಕಳಿದ್ದೀವಿ. ರೈತರ ಮಕ್ಕಳ ಕೈಯಾಗ ಒಂದು ಸಾರಿ ಪಂಚಾಯತಿಯನ್ನು ಕೊಟ್ಟು ನೋಡಿರಿ, ನಿಮ್ಮ ಸರ್ವ ಕೆಲಸ ಕಾರ್ಯಗಳನ್ನು ಮಾಡಿ ನಿಮ್ಮ ಮನೆ ಮನೆಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡೋದಕ್ಕೆ ನಾವು ಬದ್ರಿದ್ದೀವಿ.
ಇಷ್ಟನ್ನ ಹೇಳೋದಕ್ಕೆ ನಾನು ಬಯಸ್ತೀನಿ. ಈಗಾಗಲೇ ಒಂದು ಸರ್ಕಾರದಿಂದ ಒಂದು ಗ್ರಾಮ ಪಂಚಾಯತಿಗೆ ಸಾಕಷ್ಟು ಅನುದಾನಗಳು ಬಂದರೂ ಕೂಡ ರೈತರ ಮನೆಗೆ ತಲುಪ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ರೈತ ಸಂಘದಿಂದ ಇದೊಂದು ಸಾರಿ ನೋಡೋಣ ಅಂಥೇಳಿ ನಾವು ಒಂದು 10-12 ಅಭ್ಯರ್ಥಿಗಳನ್ನು ಒಂದು ಕಣಕ್ಕಿಳಿಸಿದ್ವಿ. ಅದಕ್ಕಾಗಿ ಎಲ್ಲ ರೈತರು ಒಂದು ನಮಗೆ ಮತವನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದಕ್ಕರೆ ಆದರೆ ಮುಂದಿನ ದಿನಮಾನದಲ್ಲಿ ನಮ್ಮ ಒಂದು ಅತನಿ ತಾಲೂಕದಲ್ಲಿ ಯಾಕೆ ಒಂದು ಕರ್ನಾಟಕದಲ್ಲಿ ನಮ್ಮ ಸೌದಿ ಗ್ರಾಮದ ಒಂದು ಪಂಚಾಯಿತಿಯನ್ನು ನಮ್ಮ ಸೌದಿ ಗ್ರಾಮವನ್ನು ಒಂದು ಮಾದರಿ ಗ್ರಾಮವನ್ನಾಗಿ ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತೀವಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳೋದಕ್ಕೆ ಬಯಸ್ತೀನಿ. ಮಂಟೂರು ಅಂತೇಳಿ ನೀವು ಅಭ್ಯರ್ಥಿ? ಹಾಂ.